ಎಲ್ರಿಗೂ ನಮಸ್ಕಾರ. ಕಿಣಿಸುವ ಸಿರಿ ವ್ಲಾಗ್ಸ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಒಂದೇ ಏಟಲ್ಲಿ ಎರಡು ಹಕ್ಕಿ ಅಂತ ಹೇಳೋ ಥರನೇ ಒಂದು ರೆಸಿಪಿ ಮಾಡಲಿಕ್ಕೆ ಹೋಗಿ ಅದ್ರ ಜೊತೆ ಇನ್ನೊಂದು ರೆಸಿಪಿ ಕೂಡ ರೆಡಿಯಾಗುತ್ತೆ. ಎಷ್ಟು ಉಪಯೋಗಕರವಾದಂಥ ರೆಸಿಪೀಸ್ ನೋಡಿ. ನಿಮ್ಮ ಊರಿನ ದೇವಸ್ಥಾನಗಳಲ್ಲಿ ಬ್ರಹ್ಮಕಲಶ ಇರ್ಬೋದು, ಎಲ್ಲಾದರೂ ಯಕ್ಷಗಾನ ಇದ್ದರೆ ಅಲ್ಲೆಲ್ಲ ಸಾರ್ವಜನಿಕ ಅನ್ನ ಸಂತರ್ಪಣೆ ಅಂತ ಮಾಡ್ತಾರೆ. ಹಾಗೆ ಅಲ್ಲಿ ಗುಜ್ಜಿ ಮತ್ತು ಈ ಥರ ಒಂದು ಕಡಲೆ ಹಾಕಿ ಸುಕ್ಕ ಮಾಡ್ತಾರೆ, ಪುಡಿ ಸುಕ್ಕ ಅಂತ. ಹಾಗೆ ಈ ಪುಡಿ ಸುಕ್ಕದ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಈಸಿಯಾಗಿದೆ, ತುಂಬ ಸಿಂಪಲ್ಲಾಗಿದೆ, ಹಾಗೆ ರುಚಿಯಂತೂ ಅದ್ಭುತವಾದಂತೂ. ಹಾಗೆ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಅದ್ರ ಜೊತೆಗೆ ಅದರಲ್ಲೇ ಮಾಡ್ಬೋದಾದಂಥ ಒಂದು ಸಖತ್ತಾದ ಒಂದು ಸಾರು ಕೂಡ, ತಿಳಿ ಸಾರು ಕೂಡ ರೆಡಿ ಆಗ್ತಾ ಇದೆ. ಎರಡೂ ರೆಸಿಪಿ ನಿಮಗೋಸ್ಕರ ಇವತ್ತಿನ ಸ್ಪೆಷಲ್ ವೀಡಿಯೋಸ್ ಇದು ಅಂತ ಹೇಳ್ಬೋದು. ನಿಮಗೆ ಕಲರ್ ನೋಡಿದ್ರೆ ಖಂಡಿತ ಬಾಯಲ್ಲಿ ಇವಾಗ ನೀರು ಬರ್ತಾ ಇರ್ಬೋದು. ಹಾಗಾದರೆ ಎಲ್ಲೂ ಕೂಡ ವೀಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅತ್ಯಂತ ಸುಲಭಕರವಾದಂಥ ರೆಸಿಪೀಸ್ಗಳು. ಬನ್ನಿ ಹಾಗಾದರೆ ಕಿಣಿಸುವ ಶ್ರೀ ವ್ಲಾಗ್ಸ್ ಚಾನಲ್ನ ಇವತ್ತಿನ ಸ್ಪೆಷಲ್ ವೀಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ಕಿಣಿಸುವ ಶ್ರೀ ವ್ಲಾಗ್ಸ್ ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ನೋಡಿ. ಎಷ್ಟೊಂದು ಒಳ್ಳೆ ಊಟ ನೋಡಿ ಇವತ್ತು, ಒಳ್ಳೆ ತಿಳಿಸಾರು ಅದ್ರ ಜೊತೆ ಒಂದು ಗುಜ್ಜೆ ಮತ್ತು ಕಳ್ಳಿಗೆ ಹೇಳ್ತೇವಲ್ವ ಅದು, ಮತ್ತು ಕಡಲೆ ಹಾಕಿ ಮಾಡಿದಂಥ ಪುಡಿ ಸುಕ್ಕ ರೆಡಿಯಾಗಿದೆ. ಹಾಗೆ ಮೆಣಸಿನಕಾಯಿ ಬದಡೆಯಿಂದ ಉಪ್ಪಿನಕಾಯಿ ಮಜ್ಜಿಗೆ ಹಾಕಿ ಸಖತ್ತಾದ ಊಟ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಬೆಳಿಗ್ಗೆ ನಾನೆದ್ದು ನನ್ನ ಪುಟ್ಟದಾದಂಥ ಕಿಣಿಸುವ ಸಿರಿಗೆ ಬಂದಿದ್ದೇನೆ ಇಲ್ಲಿ. ಹಾಗೆ ಅಡುಗೆ ಮಾಡಲಿಕ್ಕೆ ರೆಡಿಯಾಗಿದೆ. ಟೈಮ್ ಈಗ ಕರೆಕ್ಟ್ 4:50. ಹಾಗೆ ಎದ್ದುಬಿಟ್ಟು ಮೊದಲಿಗೆ ಇಲ್ಲಿ ಕುಚ್ಚಲಕ್ಕಿ ಅನ್ನ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಅದೇ ರೀತಿ ನಿನ್ನೆ ನೈಟ್ ನಾನು ಬಿಳಿ ಕಡಲೆ ಇರುತ್ತಲ್ಲ, ಕಾಬೂಲಿ ಕಡಲೆ ಹೇಳ್ತೇವೆ, ಅದನ್ನು ನೆನೆ ಹಾಕಿದ್ದೆ. ಹಾಗೆ ಅದು ಇವಾಗ ಬೆಳಿಗ್ಗೆ ನೋಡಿ ಈ ಥರ ಆಗಿದೆ ನೆನೆ ಹಾಕಿದ್ದು. ಇದನ್ನು ಚೆಂದ ಮಾಡಿ ತೊಳೆದು ಇದಕ್ಕೊಂದು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಇವಾಗ ಇದನ್ನು ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೇನೆ. ಫ್ರೆಂಡ್ಸ್, ಕಾಬೂಲಿ ಕಡಲೆ ಏನಾಗಬೇಕಂತಿಲ್ಲ, ಕೆಂಪು ಕಡಲೆ ಕೂಡ ಹಾಕಿ ಮಾಡ್ಬೋದು, ಒಳ್ಳೆ ಪರಿಮಳವಾಗ್ತದೆ. ಮಕ್ಕಳಿಗೆ ಸ್ವಲ್ಪ ಕಾಬೂಲಿ ಕಡಲೆ ಎಲ್ಲ ಇಷ್ಟ. ಹಾಗೆ ಇವಾಗ ನಾನು 5 ವಿಸಲ್ ಇದನ್ನು ಕೂಗಿಸ್ಕೊಳ್ತಾ ಇದ್ದೇನೆ, ಉಪ್ಪೆಲ್ಲ ಏನು ಹಾಕದೆ ಬೇಯಿಸಿಕೊಳ್ಳುವಂಥದ್ದು. ಈ ಕಡೆಯಿಂದ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಟಿದ್ದೇನೆ, ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಚ್ತಾ ಇದ್ದೇನೆ ಪಾತ್ರೆಗೆ. ಅದೇ ರೀತಿ ನೀರಿಗೆ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಯಾಕಂದರೆ ಕಳ್ಳಿಗೆ ಈ ಗುಜ್ಜೆಯನ್ನು ಕಟ್ ಮಾಡೋ ಮೇಣ ಇರುತ್ತಲ್ವ, ಅದೆಲ್ಲ ಸ್ಟೀಲ್ ಪಾತ್ರೆಯಲ್ಲಿ ಇವತ್ತು ಹಾಕ್ತಾ ಇದ್ದೇನೆ. ಹಾಗೆ ಅದಕ್ಕೆಲ್ಲ ಅಂಟಿಕೊಳ್ಬಾರ್ದು ಅಂಥೇಳಿ ಈ ಥರ ಗುಜ್ಜೆಯನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತಾ ಇದ್ದೇನೆ. ಇಲ್ಲ ಪ್ಲಾಸ್ಟಿಕ್ ಟಬ್ ಇದ್ದರೆ ನೀವು ಯೂಸ್ ಮಾಡ್ಬೋದು, ಹಾಗೇನಿಲ್ಲ. ಸ್ವಲ್ಪ ಮೇಣದ ಪಸೆ ಅಂಟಿಕೊಳ್ಬಾರ್ದಂತ ಮಾತ್ರ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡುವಂಥದ್ದು. ಹಾಗೆ ಕಳ್ಳಿಗೆ ಭಾರಿ ಫ್ರೆಶ್ ಉಂಟು, ಒಳ್ಳೆಯದುಂಟು, ಮತ್ತು ಕಟ್ ಮಾಡಲಿಕ್ಕೆ ಕೂಡ ತುಂಬ ಕಷ್ಟ ಏನಿಲ್ಲ, ಸಾಫ್ಟ್ ಇದೆ, ಎಳತ್ತಿದೆ. ಬಟ್ ಸುಕ್ಕ ಈ ಥರ ಗುಜ್ಜೆ ಸುಕ್ಕ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಅದರಲ್ಲಿ ಪೆಲತ್ತರಿ ಬೋಳೆ ಅಂತ ಹೇಳ್ತೇವಲ್ಲ, ಇದು ಹಲಸಿನಕಾಯಿ ಬೀಜ, ಅದು ಆಗ್ತಾ ಇರುವಂಥದ್ದು ಸ್ವಲ್ಪ ಬಲ್ತಿರುವಂಥದ್ದು, ಅಂದರೆ ತುಂಬ ತೀರಾ ಇದು ಹಲಸಿನಕಾಯಿ ಬೀಜ ಆಗಿರುವಂಥದ್ದಲ್ಲ, ಎಳತ್ತೆ. ಹಾಗೆ ಆ ಥರದಿದ್ದರೆ ಇನ್ನೂ ಕೂಡ ಒಳ್ಳೆಯದಾಗ್ತದೆ, ಬಟ್ ಇದು ಸ್ವಲ್ಪ ತುಂಬಾ ಎಳತ್ತು. ಬಟ್ ಪುಡಿ ಸುಕ್ಕ ಮಾಡಲಿಕ್ಕೆ ಇದು ಕೂಡ ಒಳ್ಳೆಯದಾಗ್ತದೆ. ಹಾಗೆ ಈ ಥರ ಚೆಂದ ಮಾಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ವ ಯಾವ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೇನೆ ಅಂತೇಳಿ. ಮೇಲ್ಗಡೆ ಅದರ ರಚ್ಚೆ ಎಲ್ಲ ತೆಗೆದು ಹೀಗೆ ಸಣ್ಣ ಸಣ್ಣ ಪೀಸಸ್ಗಳನ್ನಾಗಿ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ನೀವು ಇಡೀ ಒಂದೊಂದು ಹಾಗೆ ಸಣ್ಣ ಸಣ್ಣ ತುಂಡುಗಳನ್ನು ಕೂಡ ಹಾಕಿ ಮಾಡ್ಬೋದು. ಈ ಕಡೆಯಿಂದ ಇವಾಗ ಗ್ರೈಂಡರಲ್ಲಿ ಮಸಾಲೆಗೆ ತೆಂಗಿನಕಾಯಿ ರುಬ್ಬಲಿಕ್ಕೆ ಕೂತಿದ್ದೇನೆ ನಾನಿಲ್ಲಿ. ಹಾಗೆ ನನಗೆ ಇದೊಂದು ಭಾರಿ ಇಷ್ಟ, ಬೆಳಿಗ್ಗೆ ಎದ್ದ ತಕ್ಷಣ ಈ ಕಡೆಯಿಂದ ಅನ್ನ ಕೆಡ್ತೇನೆ, ಕಾಫಿ ಗಿಡ್ತೇನೆ, ಹಾಗೆ ಏನಾದರೂ ಸಾಂಬಾರು ಮಾಡೋದು ಕುಕ್ಕರಲ್ಲಿ ಬೇಯಿಸುವಂಥದ್ದು ಬೇಯಿಸ್ಕೊಳ್ತೇನೆ. ಹಾಗೆ ಇಲ್ಲಿ ಕಾಯಿಯನ್ನು ತುರಿಯುವುದು ಗ್ರೈಂಡರಲ್ಲಿ ಯಾವ ರೀತಿ ಅಂತೇಳಿ ಅನೇಕ ಮಂದಿ ಕೇಳಿದ್ರಿ. ಹಾಗೆ ಇವಾಗ ತೋರಿಸ್ತಾ ಇದ್ದೇನೆ ನೋಡಿ. ಸಪೋಸ್ ನಿಮ್ಮ ಗ್ರೈಂಡರಲ್ಲಿ ಈ ಥರ ಕೊಕೊನಟ್ ಸ್ಕ್ರ್ಯಾಪರ್ ಬಂದಿರೋದಾದರೆ, ನೀವು ಈ ಥರ ಅಂದರೆ ಅದು ಕೊಕೊನಟ್ ಸ್ಕ್ರ್ಯಾಪರ್ ಇದೆಯಲ್ವಾ ಬ್ಲೇಡ್, ಅದು ನಿಮಗೆ ಕ್ಲಾಕ್ ವೈಸ್ ತಿರುಗೋದಾದರೆ ನಾವು ಕಾಯಿಯನ್ನು ಆಪೋಸಿಟ್ ಡೈರೆಕ್ಷನ್ ಆ್ಯಂಟಿ ಕ್ಲಾಕ್ ವೈಸ್ ಮಾಡಬೇಕು. ಎಡದಿಂದ ಬಲಕ್ಕೆ ಚಲಿಸೋದಾದರೆ ಅದು ಬಲದಿಂದ ಎಡಕ್ಕೆ ನಾವು ತೆಂಗಿನಕಾಯನ್ನು ಇಡ್ತಾ ಹೋಗುವಂಥದ್ದು. ಹಾಗೆ ನಿಧಾನಕ್ಕೆ ಇದನ್ನು ಈ ಥರ ಮಾಡಿ ಪ್ರಾಕ್ಟೀಸ್ ಮಾಡಿ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಇದು ಅಂತ ಹೇಳ್ತಾನೆ. ಹಾಗೆ ಕಾಯಿ ತುರಿದಾಯ್ತು, ಇಲ್ಲಿ 1 ನಿಮಿಷದಲ್ಲಿ 1 ಕಾಯಿ ತುರಿದಾಗ್ತದೆ. ಹಾಗೆ ಇಲ್ಲಿ ಈ ಕಡೆಯಿಂದ ಕುಕ್ಕರಲ್ಲಿ ಇವಾಗ ಕಡಲೆ ಯಾವ ರೀತಿ ಬೆಂದಿದೆ ಅಂತ ನೋಡ್ಕೊಂಡು ಬರೋಣ. ನೋಡಲಿ ಕಡಲೆ ಒಳ್ಳೆ ಹದ ಬೆಂದಿದೆ, ತಿನ್ನಲಿಕ್ಕೆ ಯೋಗ್ಯವಾಗಿದೆ, ಬಟ್ ತುಂಬ ಸಾಫ್ಟಾಗಿ ಏನು ಬೇಯಲಿಲ್ಲ. ಅದಕ್ಕೆ ಇನ್ನೊಮ್ಮೆ ಇದ್ರ ಜೊತೆ ಇವಾಗ ಕಳ್ಳಿಗೆ ಹಾಕಿ ಇವಾಗ 3 ವಿಸಲ್ ಕೂಗಿಸ್ಬೇಕು. ಅದ್ರ ಜೊತೆ ಏನೆಲ್ಲ ಹಾಕ್ಬೇಕಂತೇಳಿದರೆ ಉಪ್ಪು, ರುಚಿಗೆ ತಕ್ಕ ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಹುಣಸೆ ಹುಳಿಯ ನೀರು, ತುಂಬ ಹುಣಸೆ ಹುಳಿ ಕೂಡ ಹಾಕಬಾರ್ದು ಕಳ್ಳಿಗೆ, ಇದಕ್ಕೆ ಸ್ವಲ್ಪ ಹುಣಸೆ ಹುಳಿಯ ನೀರನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ನೋಡಿ ಇಷ್ಟು ದೊಡ್ಡ ತುಂಡು ನಾನು ಬೆಲ್ಲವನ್ನು ಹಾಕ್ತಾ ಇದ್ದೇನೆ, ಆಣಿ ಬೆಲ್ಲದ್ದು, ಇದರಲ್ಲಿ ನಾನು 1/4 ತುಂಡು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ನೀರು ಇದನ್ನು ಹಾಕಿ ಕುಕ್ಕರ್ ಮುಚ್ಚಿ ವಿಸಿಲ್ ಹಾಕಿ ಇವಾಗ ನಾನು 3 ವಿಸಿಲ್ ಕೂಗಿಸಿಕೊಳ್ತೇನೆ, ಒಳ್ಳೆ ಬೇಯ್ತದೆ ಆಗ. ಹಾಗೆ ಈ ಕಡೆಯಿಂದ ಒಂದು ಫ್ರೈಂಗ್ ಪ್ಯಾನಲ್ಲಿ ನಾನು
ಮಸಾಲೆಗೆ ಹುರಿದುಕೊಳ್ತಾ ಇದ್ದೇನೆ. ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ 3 ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ ಇದು ಮಸಾಲೆಗೆ ಈ ಕಡೆಯಿಂದ. ಹಾಗೆ 1/4 ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನಿಮಗೆ ಜೀರಿಗೆ ಜಾಸ್ತಿ ಇಷ್ಟ ಅಂತ ಇದ್ದರೆ 1/2 ಸ್ಪೂನ್ ಕೂಡ ಹಾಕ್ಬೋದು. ಹಾಗೆ ಇಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ, ಮೀಡಿಯಮ್ ಸಣ್ಣ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಹಾಗೆ ಇದ್ರ ಜೊತೆಯೇ ಇವಾಗ ನಾನು 1/10 ಬ್ಯಾಡಗಿ ಮೆಣಸಿನಕಾಯಿಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಉದ್ದಿನಬೇಳೆ, ಕೊತ್ತಂಬರಿ, ಜೀರಿಗೆ ಇದು ಕೂಡ ಒಳ್ಳೆ ಫ್ರೈ ಆಗುತ್ತೆ, ಈ ಕಡೆಯಿಂದ ಮೆಣಸು ಕೂಡ ಒಳ್ಳೆ ಫ್ರೈ ಆಗುತ್ತೆ. ಹಾಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಗೆ ಉದುರಿಸಿದರೆ ಮಸಾಲೆ ಅಂತೂ ಘಮ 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 ಪರಿಮಳ ಬರ್ತಾ ಇದೆ, ಸಖತ್ತಾದ ಪರಿಮಳ ಬರ್ತಾ ಇದೆ. ಹಾಗೆ ಇದು ಒಳ್ಳೆ ಫ್ರೈ ಆಗಬೇಕು, ಸ್ವಲ್ಪ ಕೆಂಪಗಾದರೆ ಸಾಕು, ತುಂಬ ರೋಸ್ಟ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ಟೇಸ್ಟ್ ಅಂತೂ ಆವಾಗ ಹಾಳಾಗಿ ಹೋಗಿಬಿಡುತ್ತೆ. ಹಾಗೆ ಸ್ವಲ್ಪ ಕೆಂಪಗೆ ಫ್ರೈ ಆದರೆ ಸಾಕು ನೋಡಿ, ಇಷ್ಟೇ, ತುಂಬ ಫ್ರೈ ಮಾಡಲಿಕ್ಕಿಲ್ಲ. ಹಾಗೆ ಈ ಕಡೆಯಿಂದ ಕಳ್ಳಿಗೆದು ಕುಕ್ಕರಲ್ಲಿ ವಿಸಿಲ್ ಬರ್ತಾ ಇದೆ, 3 ವಿಸಿಲ್ ಆದ ತಕ್ಷಣ ಆಫ್ ಮಾಡುವ. ಹಾಗೆ ಇವಾಗ ಇದನ್ನು ಮಿಕ್ಸಿ ಜಾರಲ್ಲಿ ಇಷ್ಟು ಫ್ರೈ ಮಾಡಿರುವಂಥ ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾನು ನೀಟಾಗಿ ನೈಸಲ್ಲಿ ಒಂದು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಪೌಡರ್ ರೆಡಿ ಆಗುತ್ತಲ್ವ, ಈ ಪೌಡರ್ಗೆ ಇವಾಗ 1 ಹಿಡಿಯಷ್ಟು, ಅಂದರೆ 1 ತೆಂಗಿನ ಸಣ್ಣ ತೆಂಗಿನಕಾಯಿ ಅರ್ಧ ಭಾಗವನ್ನು ಇಲ್ಲಿ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಅದಕ್ಕೆ 1/4 ಸ್ಪೂನಷ್ಟು ಹಸಿ ಸಾಸಿವೆಯನ್ನು ಹಾಕಿ ಜಸ್ಟ್ ಗಿರ್ರ ಮಾಡೋದು, 1 ಇಲ್ಲ 2 ಸೆಕೆಂಡ್ ಅಷ್ಟೇ. ಜಾಸ್ತಿ ಇದು ಪುಡಿ ಮಾಡಲಿಕ್ಕೇನಿಲ್ಲ ನೋಡಿ, ತರ್ತರಿ ಇದೆ ಇನ್ನೂ ಕೂಡ. ಹಾಗೆ ಸುಕ್ಕದ ಮಸಾಲ ಅಲ್ಲ, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ, ಹಸಿ ಸಾಸಿವೆ ಹಾಕಿದ್ದು. ಹಾಗೆ ಒಂದೇ ರೌಂಡ್ ಗಿರ್ರ ಅಷ್ಟೇ, ಹಾಗೆ ಮಾಡಿದರೆ ಆಯಿತು. ಇಲ್ಲಿ ಮಿಕ್ಸಿ, ಇಲ್ಲಿ ಪೌಡರ್ ರೆಡಿಯಾಗಿದೆ, ಈ ಕಡೆಯಿಂದ ವಿಸಿಲ್ ಕೂಡ ಬರ್ತಾ ಇದೆ. ಹಾಗೆ ಇಲ್ಲಿ ಇವಾಗ ಕಳ್ಳಿಗೆ ಯಾವ ರೀತಿ ಬೆಂದಿದೆ ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ ಇವಾಗ ಕಳ್ಳಿಗೆ ಚೆಕ್ ಮಾಡ್ತಾ ಇದ್ದೇನೆ ನಾನಿಲ್ಲಿ, ಒಳ್ಳೆ ಬೆಂದಿದೆ ಸಾಕು, 3 ವಿಸಿಲಲ್ಲಿ ಒಳ್ಳೆ ಬೆಂದಿದೆ. ಅದು ಉಪ್ಪು, ಹುಳಿ, ಅದೇ ರೀತಿ ಸಿಹಿ ಕೂಡ ಎಲ್ಲ ಎಳ್ಕೊಂಡು ಸಖತ್ತಾಗಿದೆ. ಈ ಕಡೆಯಿಂದ ನಾನು ಗುಜ್ಜೆಯ ಹೋಳುಗಳನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ, ಇದಂದರೆ ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು, ಅದಕ್ಕೋಸ್ಕರ ಸಪ್ರೇಟ್ ಮಾಡ್ತಾ ಇದ್ದೇನೆ. ಸಪೋಸ್ ನಿಮಗೆ ಅದು ಕಷ್ಟ ಆಗುತ್ತೆ ಅಂತಾದರೆ ಫಸ್ಟ್ ಕಡಲೆಯನ್ನು ನೀವು ಉಪ್ಪು ಇದೆಲ್ಲ ಹಾಕಿ ಬೇಯಿಸಿ, ಹುಣಸೆ ಹುಳಿ ಬೆಲ್ಲ ಎಲ್ಲ, ಆಮೇಲೆ ಅದರಿಂದ ಕಡಲೆಯನ್ನು ಬಸಿದು ತೆಗೆದು ಅದೇ ನೀರಲ್ಲಿ ಪುನಃ ಕಳ್ಳಿಗೆ ಈ ಗುಜ್ಜೆಯ ಹೋಳುಗಳನ್ನು ಹಾಕಿ ಬೇಯಿಸಿ ಕೂಡ ಮಾಡ್ಬೋದು, ನಾನು ಈ ಥರ ಕೂಡ ಮಾಡಿದ್ದು. ಹಾಗೆ ಇಲ್ಲಿ ಸಾರು, ಈ ರೆಸಿಪಿ ಜೊತೆ ಇನ್ನೊಂದು ಸಾರು ರೆಡಿ ಆಗುತ್ತೆ ಅಂತ ಹೇಳಿದ್ದಲ್ಲ, ಅದೇ ನೋಡಿ. ಇಲ್ಲಿ ನಾನು 2 ಟೊಮ್ಯಾಟೋವನ್ನು, 1 ಕಾಯಿಮೆಣಸನ್ನು ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ಇದರಲ್ಲಿ ಇವಾಗ ಈ ಬೇಯಿಸ್ಕೊಂಡಂಥ ಒಳ್ಳೆ ನೀರಲ್ಲಿ ಎಲ್ಲ ಸತ್ವ ಅಡಗಿದೆ ಅಲ್ಲ, ಉಪ್ಪು, ಹುಳಿ, ಹಾಗೆ ಬೆಲ್ಲ, ಅದೇ ರೀತಿ ಕಡಲೆದ್ದು ಸತ್ವ, ಅದೇ ರೀತಿ ಗುಜ್ಜೆಯ ಸತ್ವ ಎಲ್ಲ ಕೂಡ ಅದರಲ್ಲಿದೆ. ಹಾಗೆ ಅದನ್ನು ಹಾಕಿಬಿಟ್ಟು ಒಂದು ಸಾರು ಮಾಡುವ ಅಂತೇಳಿ ಆ ಕಡೆಯಿಂದ ಕುದಿಲಿಕ್ಕಿಟ್ಟಿದ್ದೇನೆ. ಅದರಲ್ಲಿ 2 ಟೊಮ್ಯಾಟೊ, 1 ಕಾಯಿಮೆಣಸು, ಮತ್ತು ಇದು ಬೇಯಿಸ್ಕೊಂಡಂಥ ನೀರು ಅಷ್ಟೇ ಇರುವಂಥದ್ದು. ಹಾಗೆ ಇದು ನೋಡಿ, ನಿಮಗೆ ಪಾತ್ರೆ ಎಲ್ಲ ಏನಿಲ್ಲಿ ನಾನು ಗುದ್ದುತ್ತಾ ಇಲ್ಲ ಹಿಡ್ಕೊಂಡು, ಜಸ್ಟ್ ಹಾಗೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ, ಸಾಫ್ಟಾಗಿ ಬೆಂದಿರೋದ್ರಿಂದ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಈ ಥರ ಮರದೊಂದು ಮರ ಅಂತ ನಮ್ಮ ಈ ಮಂಗಳೂರು ಕಡೆ ಎಲ್ಲ ಸಿಗುತ್ತಲ್ವ, ಇದರಲ್ಲಿ ಹಾಕಿಬಿಟ್ಟು ಹಾಗೆ ಜಜ್ಜಿಬಿಟ್ಟು ಪುಡಿ ಮಾಡ್ಕೊಳ್ಬೋದು. ತೀರಾ ಪುಡಿ ಮಾಡೋದು ಕೂಡ ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಅದರಲ್ಲಿ ಹೋಳುಗಳಾಗೆ ಇರಬೇಕು, ಹಾಗೆ ಇದ್ದರೆ ಚೆಂದ ಆಗ್ತದೆ ತಿನ್ನಲಿಕ್ಕೆ. ಈ ಕಡೆಯಿಂದ ಇವಾಗ ಇದಕ್ಕೆ ಮಸಾಲೆಗೆ ಇನ್ನೂ ಒಗ್ಗರಣೆ ಕೊಡಲಿಕ್ಕೆ ಏನೆಲ್ಲ ಬೇಕಂತೇಳಿ ತಗೊಳ್ತಾ ಇದ್ದೇನೆ ನಾನಿಲ್ಲಿ. ಇವಾಗ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. 1 ಬಾಣಲೆಯಲ್ಲಿ 1 ಸ್ಪೂನಷ್ಟು ಸಾಸಿವೆ, ಹಾಗೆ 1 ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ ಒಗ್ಗರಣೆಗೆ, ಹಾಗೆ 1 ಸ್ಪೂನಷ್ಟು ಕಡಲೆಬೇಳೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಕಡಲೆಬೇಳೆ ಆಪ್ಷನಲ್ಲಿ ಬೇಕಂದರೆ ಹಾಕ್ಕೊಳ್ಬೋದು. ನಿಮಗೆ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ ಸಿಗುವಂಥ ಸುಕ್ಕ ಅಂದರೆ ಬರೀ ಇದೇ ಇರೋದು, ಹಾಗೆ ಕಡಲೆಬೇಳೆ ಎಲ್ಲ ಇರುತ್ತೆ ಅದರಲ್ಲಿ, ಆಗ ಸಖತ್ತಾಗಿರುತ್ತೆ. ಹಾಗೆ ಈ ಕಡೆಯಿಂದ ಪುಡಿ ಮಾಡಿಟ್ಟ ನಾವು ಪೌಡ್ರ್ ಅದರ ಜೊತೆ ಕಾಯ್ತುರಿ ಹಾಕಿ ಸ್ವಲ್ಪ ಗಿರ್ರ ಮಾಡಿದಂಥ ಅದು ಕೂಡ ಇದೆಯಲ್ವಾ, ಒಟ್ಟಿಗೆ ಇದನ್ನು ಹಾಕಿಬಿಟ್ಟು ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಇದು, ಪರಿಮಳ ಅಂತೂ ಅದ್ಭುತವಾಗಿದೆ. ಹಾಗೆ ಯಹಾ ಪರಿಮಳ, ಏನು ಪರಿಮಳ ಅಂತ ಹೇಳ್ತಾ ಇರ್ಬೋದು, ಅಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ. ಸ್ವಲ್ಪ ಕರಿಬೇವಿನ ಎಲೆ ತಗೊಂಡು ಸ್ವಲ್ಪ 1/4 ಸ್ಪೂನಷ್ಟು ಅರಶಿನ ಕೂಡ ಹಾಕಿ ಹಾಗೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿತಾ. ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಸೀದೋಗಬಾರ್ದು ಇದು ಯಾವುದೇ ಕಾರಣಕ್ಕೂ. ಹಾಗೆ ಇವಾಗ ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಬೇಕಂದರೆ ಹಾಕ್ಕೊಳ್ಬೋದು. ನಾವು ಅವಾಗ ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕಾದ್ರೆ ಅವರು ಉಪ್ಪನ್ನು ಹಾಕಿದ್ದೇವೆ, ಆದರೆ ಇಲ್ಲಿ ಮಸಾಲೆಗಂತ ಸ್ವಲ್ಪ ಉಪ್ಪನ್ನು ಇವಾಗ ಹಾಕ್ಕೊಳ್ಬೋದು, 1/4 ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಹಾಗೆ ಇದನ್ನು ಕೂಡ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದ ತಕ್ಷಣ ಕಲರ್ ನೋಡಿ ಎಷ್ಟು ಚೆಂದ ಬಂದಿದೆಲ್ಲ. ಹಾಗೆ ಇಲ್ಲಿ ನೋಡಿ, ಕಡಲೆ ರೆಡಿಯಾಗಿದೆ ಬೆಂದು ಸಪ್ರೇಟ್ ಮಾಡಿಟ್ಟದ್ದು. ಈ ಕಡಲೆಯನ್ನು ಹಾಕಿದ್ದೆವು ನೀರನ್ನು ಕಂಪ್ಲೀಟಾಗಿ, ನಾವು ಟೊಮೆಟೊ ಸಾರು ಮಾಡಲಿಕ್ಕೆ ಇಟ್ಟಿದ್ದೇವಲ್ವ ಆ ಕಡೆಯಿಂದ, ಅದರಲ್ಲಿ ನಾನು ಸ್ವಲ್ಪ ಕೂಡ 1/4 ಸೌಟ್ 1/2 ಸೌಟಷ್ಟು ಕಡಲೆಯನ್ನು ಕೂಡ ಹಾಕಿದ್ದೇನೆ ಟೊಮೆಟೊ ಸಾರಲ್ಲಿ ಕೂಡ ಆಯಿತಾ. ಹೀಗೆ ಮಕ್ಕಳಿಗೆ ತಿನ್ನಲಿಕ್ಕೆ ಇಷ್ಟ ಆಗ್ತದಲ್ಲ ಕಡಲೆ, ಹಾಗೆ ಅದಕ್ಕೆ 1/4 ಸೌಟಷ್ಟು ಹಾಕಿದ್ದೇನೆ ಕಡಲೆ. ಇಲ್ಲಿ ಇವಾಗ ಪುಡಿ ಮಾಡಿಟ್ಕೊಂಡಂಥ ಈ ಗುಜ್ಜೆಯ ಇದು ಹೋಳುಗಳನ್ನು ಇವಾಗ ಇಲ್ಲಿ ಹಾಕ್ತಾ ಇದ್ದೇನೆ. ಇದನ್ನು ಮಸಾಲೆ ಜೊತೆ ಚೆಂದ ಅದು ಬೆರೆಸ್ಬೇಕು, ಒಳ್ಳೆ ಮಿಕ್ಸ್ ಮಾಡಬೇಕು. ಹಾಗೆ ಮಿಕ್ಸ್ ಮಾಡೋದ್ರಲ್ಲಿರೋದು ಎಲ್ಲ ಕಡೆ ಆ ಉಪ್ಪು, ಹುಳಿ, ಖಾರ, ಅದೇ ರೀತಿ ಏನು ಬೆಲ್ಲದ ಟೇಸ್ಟ್, ಅದೆಲ್ಲ ಕೂಡ ಎಲ್ಲ ಮಸಾಲೆ ಜೊತೆ ಕೂಡ ಎಲ್ಲ ಮಿಕ್ಸ್ ಆಗಬೇಕು.
ಹಾಗೆ ಮಸಾಲೆ ಖಾರ ಗುಜ್ಜೆ ಮಿಶ್ರಣಕ್ಕೆಲ್ಲ ಕೂಡ ಮಿಕ್ಸ್ ಆಗಬೇಕು. ಹಾಗೆ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರಿ, ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಹೈ ಫ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಇಲ್ಲಿ ಕಲರ್ ನೋಡಿದರೆ ನಿಮ್ಗೆ ಇವಾಗಲೇ ಖಂಡಿತ ಊಟ ಮಾಡುವ ಅಂತ ಅನ್ಸುತ್ತಲ್ಲ, ಅಷ್ಟು ಸಖತ್ತಾಗಿದೆ. ತಿಂದವರು ಕೂಡ ಎಲ್ಲರೂ ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಅಂತ. ಹಾಗೆ ಇದೇ ಥರ ನಾನು ಕಡಲೆ ಮತ್ತು ಸುವರ್ಣಗೆಡ್ಡೆ ಕೂಡ ಹಾಕಿ ಸುಕ್ಕ ಮಾಡ್ತೇನೆ, ಅದು ಕೂಡ ಭಾರಿ ಲೈಕ್ ಆಗ್ತದೆ. ಹಾಗೆ ಇಲ್ಲಿ ಸುಕ್ಕ ರೆಡಿ ಆಯ್ತಲ್ಲ, ಪುಡಿ ಸುಕ್ಕ ಇದೆ. ಪುಡಿ ಸುಕ್ಕ ಒಂಚೂರು ನೀರಿನ ಇದಿಲ್ಲ, ಸ್ವಲ್ಪ ಮಾಯಿಶ್ಚರ್ ಹಾಗೆ ಇರ್ಬೋದು, ಹಾಗೇನಿಲ್ಲ. ಬಟ್ ನೋಡಿ ಪುಡಿ ಪುಡಿ ಹೀಗೆ ತಿನ್ನಲಿಕ್ಕೆ ಗಂಜಿ ಜೊತೆಗೂ ಸಖತ್ತಾಗಿರುತ್ತೆ, ಅದೇ ರೀತಿ ಹೀಗೆ ಚೆನ್ನಾಗಿರುತ್ತೆ. ಟೊಮೆಟೊ ಸಾರಿ ಕಡೆಯಿಂದ ಕುದಿತಾ ಇದೆ, ಅದಕ್ಕೊಂದು ಒಗ್ಗರಣೆ ಕೊಡಲಿಕ್ಕೆ ನಾನು ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಒಣಮೆಣಸಿನ ಕೊಚ್ಚಲುಗಳು, ಅದೇ ರೀತಿ ಕರಿಬೇವಿನ ಸೊಪ್ಪು, ಹಾಗೆಯೇ ಸ್ವಲ್ಪ ಇಂಗಿನ ಪುಡಿ ಹಾಕಿದರೆ ಸಾರಿಗೆ ಪರ್ಫೆಕ್ಟ್ ಒಗ್ಗರಣೆ ಯಾವಾಗಲೂ. ಇದನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ನಿಮ್ಮ ಸಾರಲ್ಲಿ ಉಪ್ಪಿದೆಯಾ ಕೇಳಿದರೆ ನೋಡಿ, ಉಪ್ಪು ಇದೆ, ಇದರಲ್ಲಿ ಹುಳಿನೂ ಇದೆ, ಬೆಲ್ಲ ಸಿಹಿನೂ ಇದೆ. ಹಾಗೆ ಇದಕ್ಕೆ ಒಳ್ಳೆ ಒಂದು ಸಖತ್ತಾದ ಪರಿಮಳವಾದ ಒಂದು ಇಂಗಿನ ಒಗ್ಗರಣೆ ಎಲ್ಲ ಹಾಕಿ ಕೊಟ್ಟರೆ ಸಖತ್ತಾದಂಥ ಒಂದು ಸಾರು ಕೂಡ ರೆಡಿಯಾಗುತ್ತೆ. ಒಂದೇ ಏಟಲ್ಲಿ ಎರಡಕ್ಕೆ ಹೇಳಿದೆ ಅಲ್ಲ ನೋಡಿ, ಆ ಕುಜ್ಜೆ ಮತ್ತು ಕಳ್ಳಿಗೆ ಇದು ಕಡಲೆ ಎಲ್ಲ ಬೇಯಿಸ್ಕೊಂಡು ನೀರಲ್ಲೇ ಒಂದು ಸಾರು ಮಾಡುವಂಥದ್ದು. ಎರಡು ಟೊಮೆಟೊ ಇದ್ದರೆ ಇದು, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದರೆ ಅದ್ಭುತವಾದ ಸಾರು ರೆಡಿಯಾಗುತ್ತೆ. ಹಾಗೆ ನೋಡಿ ಕಡಲೆ ಅಲ್ಲಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ ನೋಡಿ, ಅದು ಒಂದು ಕಾಲು ಸೌಟಷ್ಟು ಹಾಕಿದೆ ಹೇಳಿದಲ್ಲ, ಅದೇ ಅಷ್ಟೇ. ಸಿಂಪಲಾದಂಥ ರೆಸಿಪಿ ಜೊತೆ ರುಚಿಯಾಗಿ ಆಹಾ ಊಟವನ್ನು ಆಸ್ವಾದಿಸುತ್ತಾ ತಿನ್ನಬೇಕು. ನನ್ನ ಡೈಲಾಗ್ ಒಬ್ಬರು ಕಾಪಿ ಮಾಡಿಬಿಟ್ಟು ನಿನ್ನೆ ಕಮೆಂಟನ್ನು ಹಾಕಿದ್ದಾರೆ ನನಗೆ. ಹಾಗೆ ವಿಜಯ್ ದೊಡ್ಡಮನೆ ತೀರ್ಥಹಳ್ಳಿಯಿಂದ ಅನಿಸುತ್ತೆ ಅವರು ಕಮೆಂಟ್ ಮಾಡ್ತಾ ಇರ್ತಾರೆ, ಹಾಗೆ ಥ್ಯಾಂಕ್ ಯು ಸರ್. ಅದೇ ರೀತಿ ಇಲ್ಲಿ ನೋಡಿ ಒಳ್ಳೆ ಪರಿಮಳವಾದಂಥ ಸುಕ್ಕ ರೆಡಿಯಾಗಿದೆ, ಪುಡಿ ಪುಡಿ ಸುಕ್ಕ, ಗುಜ್ಜೆ, ಹಾಗೆ ಕಡಲೆ ಸುಕ್ಕ ರೆಡಿಯಾಗಿದೆ. ಯಾರಿಗುಂಟು ಯಾರಿಗಿಲ್ಲ ಖಂಡಿತ ಈ ರೆಸಿಪಿನ ನೀವು ಮಾಡಿ ನೋಡಿ. ಸ್ವರ್ಗ ಸ್ವರ್ಗ ಸಖತ್ತಾಗಿದೆ, ಒನ್ ಮೋರ್ ಅಂತ ಹೇಳ್ತಾನೆ ಇರಬೇಕು, ಅಷ್ಟು ಸಖತ್ತಾಗಿದೆ ಇದು. ಅದೇ ರೀತಿ ಇಲ್ಲಿ ಟೊಮೆಟೊ ಸಾರು ಕೂಡ ರೆಡಿಯಾಗಿದೆ, ಊಟ ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ. ಬಟ್ ಇವಾಗ ಬೆಳಿಗ್ಗೆ ಅಲ್ವಾ, ಒಂದು 6 ಗಂಟೆ 6:30 ಒಳಗೆ ನನ್ನ ಅಡುಗೆ ಎಲ್ಲ ಮುಗಿಯುತ್ತೆ. ಮಕ್ಕಳಿಗೆ ಟಿಫಿನ್ ಎಲ್ಲ ಕೊಡಲಿಕ್ಕಿರೋದಕ್ಕೋಸ್ಕರ ನನಗೆ ಹೀಗೆ ಬೆಳಿಗ್ಗೆ ಮಾಡಲೇಬೇಕು, ಬೇರೆ ಉಪಾಯ ಇಲ್ಲ. ಮತ್ತು ತುಂಬ ತೆಂಗಿನಕಾಯಿ ಹಾಕಿ ಮಾಡಿರುವಂಥ ಈಗ ಶೆಕೆಗೆಲ್ಲ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗೆ ಲೈಟಾಗಿ ತೆಂಗಿನಕಾಯಿ ಹಾಕಿರುವಂಥ ತಳಸೆನೇ ಇರ್ಬೋದು, ಸ್ವಲ್ಪ ಸುಕ್ಕ ಇರ್ಬೋದು, ಇಲ್ಲ ಉಪ್ಕರಿ ಇರ್ಬೋದು, ಸ್ವಲ್ಪ ಒಂಚೂರು ಸಾರು ಹಾಕ್ಬಿಟ್ಟು, ಇಲ್ಲ ಗಂಜಿ ಆದರೂ ಆಗುತ್ತೆ ಈ ಶೆಕೆಗೆ. ಇದನ್ನೆಲ್ಲ ಹಾಕಿ ಊಟ ಮಾಡಿದರೆ ಹೊಟ್ಟೆ ಅಂತೂ ಒಳ್ಳೆ ತಣ್ಣಗಾಗುತ್ತೆ. ಹಾಗೆ ಇಲ್ಲಿ ನೋಡಿ ಟೊಮೆಟೊ ಸಾರು ಹಾಕ್ತಾ ಇದ್ದೇನೆ ಈಗ ಅನ್ನಕ್ಕೆ. ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನ, ಇದನ್ನು ನಾನು ಬೆಳಿಗ್ಗೆ ಆದ ತಕ್ಷಣ ಅನ್ನ ಬಸಿದು ಅದನ್ನು ಮ್ಯಾಜಿಕ್ ಪಾಟಲ್ಲಿ ಇಟ್ಟು ಹಾಗೇ ಇಡ್ತೇನೆ ಮಧ್ಯಾಹ್ನದ ತನಕ, ಅದು ಬಿಸಿಯಾಗಿರುತ್ತೆ. ಹಾಗೆ ಈ ಕಡೆಯಿಂದ ಕಲರ್ಫುಲ್ ಆದಂಥ ಒಂದು ಪುಡಿ ಸುಕ್ಕ, ನೀವು ಕೂಡ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಲೇಬೇಕು. ಇವಾಗಂತೂ ಎಲ್ಲ ಕಡೆ ಗುಜ್ಜೆ ಸಿಗ್ತಾ ಇದೆ, ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ಸನ್ನು ತಿಳಿಸಿ ಯಾವ ರೀತಿಯಾಗಿದೆ ಅಂತೇಳಿ. ಸಿಂಪಲ್ ಆದಂಥ ರೆಸಿಪಿ, ಹಾಗೆ ರುಚಿ ಮಾತ್ರ ಅದ್ಭುತವಾದದ್ದು. ಹಾಗೆ ಉಪ್ಪಿನಕಾಯಿ, ಹಾಗೆ ನಮ್ಮ ನೇಬರ್ ದಿನೇಶ್ ಅಣ್ಣ ಇಲ್ಲಿ ಅವರು ಮೆಣಸಿನಕಾಯಿ ಬಜ್ಜಿ ಮಾಡಿದರು, ಅದನ್ನು ತಂದು ಕೊಟ್ಟಿದ್ದರು. ಹಾಗೆ ಒಂದು ಗ್ಲಾಸ್ ಮಜ್ಜಿಗೆ ಇದ್ದರೆ ಸಾಕು, ಹೊಟ್ಟೆ ತಂಪು. ಹಾಗೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ, ಥ್ಯಾಂಕ್ ಯು, ಟೇಕ್ ಕೇರ್.